ಜಾತಿಯ ಹೆಸರಿನ ವ್ಯಾಮೋಹಕ್ಕೆ ಒಳಗಾಗಬೇಡಿ. ಕೈ ತೋರಿಸಿ ಮನವಿ ಮಾಡ್ತೇನೆ, ಜಾತಿಯ ವ್ಯಾಮೋಹದಲ್ಲಿ ನೀವು ಅಭಿವೃದ್ಧಿ ಆಗಲಿಲ್ಲ. ನಿಮ್ಮ ಅಭಿವೃದ್ಧಿ ಆಗಬೇಕಾಗಿರೋದು ಸರ್ಕಾರದ ಆರ್ಥಿಕ ನೀತಿಗಳಿಂದ. ಯಾರೊಬ್ಬ ನಿಮ್ಮ ಜಾತಿಯವರು ಮುಖ್ಯಮಂತ್ರಿ ಆದ ತಕ್ಷಣ ನಿಮ್ಮ ಸಮಸ್ಯೆ ಬಗೆಹರಿಯಲಿಲ್ಲ. ನಿಮ್ಮ ಹೆಸರಿನಲ್ಲಿ ಅವರು ಮಜಾ ಮಾಡ್ತಾರೆ, ನಿಮ್ಮ ಹೆಸರಿನಲ್ಲಿ ಅವರು ಲೂಟಿ ಮಾಡ್ತಾರೆ. ಆ ಲೂಟಿ ಹಣವನ್ನು ತಂದು ನಿಮಗೆ ಚೆಲ್ಲಿ ಮತ್ತೆ ನಿಮ್ಮಿಂದ ಮತ ಕೊಡಿ ಅಂತಾರೆ. ಇವತ್ತು ನಿಮ್ಮ ಬದುಕನ್ನ ಕಟ್ಟತಕ್ಕಂತ, ಇವತ್ತು ನಿಮ್ಮ ಜೀವನಕ್ಕೆ ಉತ್ತಮವಾದ ಭವಿಷ್ಯದ ಅಡಿಪಾಯವನ್ನ ಹಾಕ್ತಕ್ಕಂಥ ಸರ್ಕಾರವನ್ನ ತರತಕ್ಕಂಥದಕ್ಕೆ ಇವತ್ತು ಕಲಬುರಗಿ ನಗರದಲ್ಲಿ ಮೊದಲನೆಯ ಕಾರ್ಯಕ್ರಮ ಕೃಷ್ಣಾರೆಡ್ಡಿ ಅವರು ಅವರ ಸ್ನೇಹಿತರೆಲ್ಲ ಏನ್ ಮಾಡಿದ್ದಾರೆ, ಅವರ ಬಡತನದ ಬಗ್ಗೆ ಹೇಳಿದ್ರು ಕಣ್ಣಲ್ಲಿ ನೀರು ಹಾಕುದು. ನಾನು ಶ್ರೀಮಂತರು ಅಂತ ಹೇಳಿ ಟಿಕೆಟ್ ಅನ್ನ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾವ ದತ್ತಾತ್ರೇಯ ಪಾಟೀಲ್ ಅವರ ತಾಯಿಯನ್ನು ಚುನಾವಣೆ ನಿಲ್ಲಿಸಿದಾಗ ಅರುಣಾ ಪಾಟೀಲ್ನ ಒಂದು ಕಾಫಿ ಕುಡಿಸ್ತಿಲ್ಲ ನನಗೆ, ಆ ಚುನಾವಣೆಯಲ್ಲಿ ಅವ್ರನ್ನ ಗೆಲ್ಲಿಸ್ತಕ್ಕಂಥದಕ್ಕೆ ನಿಮ್ಮ ಆಶೀರ್ವಾದ ಪಡ್ಲಿಕ್ಕೆ ಬಂದಾಗ. ಒಂದು ನಯಾ ಪೈಸಾ ಕೊಡಲಿಲ್ಲ ಚುನಾವಣೆಗೆ, ಅರುಣಾ ಪಾಟೀಲ್ ಅವ್ರನ್ನ ಚುನಾವಣೆಯಲ್ಲಿ ನಾವು ಅಭ್ಯರ್ಥಿ ಮಾಡಿದಾಗ ಕೊನೆಯ ದಿವಸ ನಾನು ಬೂತ್ ಖರ್ಚಿಗೆ ಹಣವನ್ನು ಹಂಚಬೇಕು, ಇಲ್ಲಾದ್ರೂ ಹೊಂದಸಪ್ಪ ಅಂದ್ರೆ ಇಲ್ಲ ನಮ್ಮಪ್ಪ ನನಗೆ ಏನು ಕೊಟ್ಟೋಗಿಲ್ಲ ನನ್ನ ಹತ್ರ ಏನೂ ಇಲ್ಲ ಅಂತ. ಕೊನೆಗೆ ಎಲ್ಲೋ ಸ್ನೇಹಿತರಿಂದ ರಾತ್ರಿ 10 ಗಂಟೆ 11 ಗಂಟೆಯಲ್ಲಿ ತರಿಸಿ ಬೂತ್ ಖರ್ಚಿಗೆ ಹಣ ಕೊಟ್ಟೆ. ಶ್ರೀಮಂತಿಕೆ ಅಂತಕ್ಕಂಥದ್ದು ಇವರ ಪುಟಾಟಿಕೆ, ಇವರಿಂದ ಈ ಪಕ್ಷ ಉಳಿದಿಲ್ಲ. ಯಾವ ಬಡತನದಲ್ಲಿ ಇರ್ತಕ್ಕಂಥ ನನ್ನ ಕಾರ್ಯಕರ್ತರು ಸಾಲ ಸೌಲಭ್ಯ ಮಾಡಿ ಪಕ್ಷ ಕಟ್ಟಿದ್ದೀರಿ, ನಿಮ್ಮಿಂದ ಈ ಪಕ್ಷ ಉಳಿದಿದೆ ಅನ್ನೋದು ನಾನು ಇವತ್ತು ಎದೆ ತಟ್ಟೆ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಶ್ರೀಮಂತಿಕೆ ಮುಖ್ಯ ಅಲ್ಲ, ನನ್ನ ಪಕ್ಷವನ್ನ ನನ್ನ ನಾಡಿನ ಜನತೆಯ ಕಷ್ಟಗಳಿಗೆ ಸ್ಪಂದಿಸಿ ನಿಮ್ಮ ಕಣ್ಣೀರನ್ನು ಒರೆಸ್ತಕ್ಕಂತ ಯಾರು ಪ್ರಾಮಾಣಿಕ ವ್ಯಕ್ತಿಗಳಿದ್ದಾರೆ ಅಂತ ವ್ಯಕ್ತಿಗಳು ಈ ಚುನಾವಣೆಯಲ್ಲಿ ನನ್ನ ಪಕ್ಷದ ಅಭ್ಯರ್ಥಿಗಳಾಗಬೇಕು. ಶ್ರೀಮಂತಿಕೆಯನ್ನು ನಾನು ನೋಡೋದಿಲ್ಲ. ಬಡವರ ಬಗ್ಗೆ ಪ್ರಾಮಾಣಿಕವಾಗಿ ಕಳಕಳಿಯಿಂದ ಕೆಲಸ ಮಾಡ್ತಕ್ಕಂತ ಜನರ ವಿಶ್ವಾಸ ಗಳಿಸ್ತಕ್ಕಂತ ಪ್ರಾಮಾಣಿಕ ವ್ಯಕ್ತಿಗಳು ನನಗೇನು ಬೇಕಾಗಿದೆ? ಬಹುಶಃ ನೀವೆಲ್ಲ ನೋಡೋದಿಲ್ಲ. ಇವತ್ತೇನು ಮಾತಾಡದಂತವ್ರು ಅಲ್ಲಿ ಅಫ್ಜಲ್ಪುರದಲ್ಲಿ ನಾನೇನು ತೀರ್ಮಾನ ಮಾಡಿದ್ದೇನೆ, ಶಿವಕುಮಾರ್ ನಮ್ಮ ನಾಟಕರ್ ಕೋಳಿ ಸಮಾಜಕ್ಕೆ ಸೇರಿರ್ತಕ್ಕಂಥ ಹಿಂದುಳಿದ ವರ್ಗದ ಒಬ್ಬ ಯುವ ನಾಯಕ, ಮುಂದಿನ ದಿನಗಳಲ್ಲಿ ಆ ಸಮಾಜಕ್ಕೆ ಧ್ವನಿಯಾಗಿ ಕೆಲಸವನ್ನು ಮಾಡ್ತಕ್ಕಂಥ ಎಲ್ಲ ರೀತಿಯ ಬದ್ಧತೆ ಇರ್ತಕ್ಕಂಥ ನಾಯಕ. ಅದೇ ರೀತಿಯಲ್ಲಿ ಸೇಲಂನಲ್ಲಿ ನಮ್ಮ ಬಾಲರಾಜು ಇವತ್ತು ಈಡಿಗ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು.